ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಎಲ್ಚುರಿ ಜ್ಞಾನೇಶ್ವರಿ. ಇವತ್ತು ಈ ವಾತಾವರಣದಲ್ಲಿ ಈ ಸೀಸನ್ನಲ್ಲಿ ತುಂಬ ಕಾಡೋ ಸಮಸ್ಯೆಗಳಂದರೆ ಶೀತ, ನೆಗಡಿ, ಕೆಮ್ಮು. ಸೊ ಇವತ್ತು ಕೆಮ್ಮು ಬಗ್ಗೆ ತಿಳ್ಕೊಳ್ಳೋಣ. ಕೆಲವು ಕೆಮ್ಮು ಹೆಂಗಿರುತ್ತೆ ಅಂತ ಅಂದರೆ, ನೀವೇನು ಕಷಾಯ ಕುಡಿಲಿ, ಸಿರಪ್ ಕುಡಿಲಿ, ಬಿಸಿನೀರಲ್ಲಿ ಗಾರ್ಗ್ಲಿಂಗ್ ಮಾಡಲಿ, ಏನು ಮಾಡಿದ್ರೂ ಆ ಕೆಮ್ಮು ಬಿಟ್ಟೋಗೋದಿಲ್ಲ. ನೈಟ್ ಮಲ್ಗೋಕ್ಕೆ ಬಿಡಲ್ಲ, ಮಾತಾಡೋಕ್ಕೆ ಬಿಡಲ್ಲ, ತುಂಬ ಹಿಂಸೆ ಕೊಡ್ತಿರುತ್ತೆ, ಗಂಟ್ಲ ಹತ್ರ ಕಿರಿಕಿರಿ ಮಾಡ್ತಿರುತ್ತೆ. ಆ ಥರ ಮೊಂಡವಾಗಿರೋ ಕೆಮ್ಮಿಗೆ ನಾವು ಮನೇಲೇ ಒಂದು ರಾಮಬಾಣ ಮಾಡ್ಕೋಬೋದು. ಅದು ಈಸಿ, ತುಂಬ ಸುಲಭ. ಸೊ ನೀವು ಮನೇಲೇ ಮಾಡಿ ಒಂದು ಗಾಜಿನ ಸೀಸದಲ್ಲಿ ಇಟ್ಕೊಂಡ್ರೆ ಯಾವಾಗ ನಿಮ್ಮ ಕೆಮ್ಮು ಸಮಸ್ಯೆ ಬರುತ್ತೆ ಆಗ ಉಪಯೋಗಿಸ್ಕೋಬೋದು. ಇದು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಶುಂಠಿ. ಈ ಶುಂಠಿನ ನೀವು ಚೆನ್ನಾಗಿ ಸ್ವಲ್ಪ ಹುರಿದು, ಅಂದರೆ ತುಂಬ ಸೀದೋದ ಥರ ಉರಿಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡಿ ಪುಡಿ ಮಾಡಿ ಈ ಥರ ಪುಡಿ ಮಾಡಿ ಇಟ್ಕೊಳ್ಳಿ. ಅದೊಂದು 30 ಗ್ರಾಮು. ಇನ್ನೊಂದು ಕೊನ್ನಾರಿ ಗೆಡ್ಡೆ ಅಂತಾರೆ, ಜೇಂಕಿನ ಗೆಡ್ಡೆ ಅಂತಾರೆ, ಭದ್ರಮುಷ್ಟಿ ಅಂತಾರೆ. ಹಳ್ಳಿ ಕಡೆ ಎಲ್ಲ ಕಡೆ ಸಿಗುತ್ತೆ. ಸೊ ಸಿಟಿ ಕಡೆ ಏನಾದರೂ ಪ್ರಾಬ್ಲಮ್ ಆದರೆ ಪಂಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ, ಕಾಸ್ಟ್ ಜಾಸ್ತಿ ಏನಿರಲ್ಲ. ಅದೊಂದು 30 ಗ್ರಾಮು. ಅದು 30 ಗ್ರಾಮ್, ಇದೊಂದು 30 ಗ್ರಾಮ್. ನಂತರ ಅಳಲೆಕಾಯಿ, ಇದೆಲ್ಲರಿಗೂ ಗೊತ್ತು. ಇದು ಕೂಡ ಅಷ್ಟೇ, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು. ಅದು 30 ಗ್ರಾಮ್. 3 30 30 30 30 ಗ್ರಾಮ್, ಅಂದರೆ ಟೋಟಲ್ 90 ಗ್ರಾಮ್ಗಳು. ಸೇಮ್ ಆ 90 ಗ್ರಾಮು ಹಳೆ ಬೆಲ್ಲ ಇದ್ದರೆ ಮನೆಯಲ್ಲಿ ಅದನ್ನು 3 ಈ ಥರ ಕಲ್ಲುದೊಳಗಡೆ ಹಾಕ್ಕೊಂಡು ನೀವು ಚೆನ್ನಾಗಿ ಅರಿಬೇಕು. ಅದು ಯಾವ ಥರ ಆಗುತ್ತೆ ಅಂತ ಅಂದರೆ, ಒಂಥರ ಗಮ್ ಥರ, ಅಂದರೆ ನಿಮಗೆ ಒಂದು ಲೇಹದ ಥರ ಬರುತ್ತೆ. ಅಲ್ಲಿವರೆಗೂ ಅದನ್ನು ಹರ್ಕೋಬೇಕು. ಅದು ಚೆನ್ನಾಗಿ ಹರ್ಕೊಂಡಾಗ ಅದು ನಿಮಗೆ ಒಂದು ಲೇಹ ಥರ ಆಗುತ್ತೆ. ಅದನ್ನು ಆಮೇಲೆ ಒಂದು ಪ್ಲೇಟಲ್ಲಿ ತಟ್ಟೆ ಮೇಲೆ ತೊಗೋಬೇಕು. ಈ ರೀತಿ ಚೆನ್ನಾಗಿ ಅರಿಬೇಕು. ಅರಿಯುವಾಗ ನಿಮ್ಗೆ ಏನಾದ್ರು ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ ಎರಡು ಡ್ರಾಪ್ಸ್, 2 ಹನಿ ನೀವು ನೀರು ಸಹ ಹಾಕ್ಕೊಂಡು ಹರ್ಕೋಬೇಕು. ಈ ರೀತಿ ಆಗುತ್ತೆ ಹರ್ಕೊಂಡಾಗ. ಅದನ್ನು ಆಮೇಲೆ ನೀವು ಪ್ಲೇಟಲ್ಲಿ ತೊಗೋಬೇಕು, ತಟ್ಟೆಯಲ್ಲಿ ತೀಸ್ಕೊ ಕೊಂಚ. ಇದು ದೊಡ್ಡವರಿಗಾದರೆ ಕಡಲೆಕಾಳು ಗಾತ್ರದಲ್ಲಿ ಮಾಡ್ಕೋಬೇಕು. ಚಿಕ್ಕವರಿಗಾದರೆ ಅದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜಲ್ಲಿ, ಇನ್ನು ಸ್ವಲ್ಪ ಗಾತ್ರದಲ್ಲಿ ಸಣ್ಣವಾಗಿರಬೇಕು. ಈ ಥರ ಮಾತ್ರೆಗಳನ್ನ ಮಾಡಿ ಗಾಳಿಲಿ ಸ್ವಲ್ಪ ಒಣಗಿಸಿ ಒಂದು ಗಾಜಿನ ಸೀಸಲ್ಲಿ ತುಂಬಿ ಎತ್ತಿಡ್ಕೋಬೇಕು. ಇದು ನಿಮ್ಗೆ ಯಾವಾಗ ಪ್ರಾಬ್ಲಮ್ ಆದರೂ, ಯಾವಾಗ ಕೆಮ್ಮು ಬಂದ್ರೂ, ಕೆಮ್ಮು ತೀವ್ರತೆ ಮೇಲೆ ನೋಡಿ. ತುಂಬಾ ಕೆಮ್ಮಿದೆ, ಕಂಟ್ರೋಲ್ ಆಗ್ತಾನೆ ಇಲ್ಲ ಅಂದಾಗ 4 ಟೈಮ್ ತೊಗೋಬೋದು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ 4 ಟೈಮು ತೊಗೋಬೋದು. ಇಲ್ಲ ಪರವಾಗಿಲ್ಲ, ಕೆಮ್ಮು ನಾರ್ಮಲ್ ಆಗಿದೆ ಅಂತ ಹೇಳಿದ್ರೆ 2 ಟೈಮು ತೊಗೋಬೋದು. ದೊಡ್ಡವರಿಗಾದರೆ ಕಡಲೆಕಾಳು ಗಾತ್ರದಲ್ಲಿ, ಚಿಕ್ಕ ಮಕ್ಳಿಗಾದರೆ ಅದಕ್ಕಿಂತ ಇನ್ನು ಸ್ವಲ್ಪ ಚಿಕ್ಕ ಸೈಜಲ್ಲಿ, ಸಣ್ಣ ಗಾತ್ರದಲ್ಲಿ ಮಾಡಿಕೊಂಡು ಗಾಜಿನ ಸೀಸದಲ್ಲಿ ಎತ್ತಿಡ್ಕೋಬೋದು. ನೀವು ನಿಮ್ಮ ಬಾಡಿ ನೀವು ಕೆಲಸ ಮಾಡ್ಕೊಳ್ಳಿ. ಜಸ್ಟ್ ಅದು ಬಾಯಿಗೆ ಹಾಕ್ಕೊಂಡು ಅದು ಬಾಯಲ್ಲಿದ್ದು ಅದೇನು ಕೆಲಸ ಮಾಡಬೇಕೋ ಅದು ಮಾಡ್ಕೊಂಡು ಹೋಗುತ್ತೆ. ರಾತ್ರಿ ಟೈಮ್ ಕೂಡ ಕೆಲವ್ರಿಗೆ ಇದು ತುಂಬ ಮಲ್ಗೋಕ್ಕಾಗ್ತಿಲ್ಲ, ಕಿರಿಕಿರಿ ಆಗ್ತಿದೆ ಅಂದರೆ ಆ ಸಮಯದಲ್ಲಿ ಕೂಡ ನೀವು ಒಂದು ಬಾಯಲ್ಲಿ ಒತ್ತರಿಸ್ಕೋಬೋದು. ಅದು ನಮ್ಮ ಜೊಲ್ಲಿನ ಜೊತೆ, ನಮ್ಮ ಲಾಲಾರ ರಸದ ಜೊತೆ ಒಳಗಡೆ ಹೋಗ್ತಿದ್ದಂಗೆ ನಿಮ್ಗೆ ಆರಾಮಾಗಿ ನಿದ್ದೆ ಮಾಡ್ಬೋದು. ಕೆಮ್ಮು ಸಹ ಕಡಿಮೆ ಆಗುತ್ತೆ. ಸೊ ಇದು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಒಂದು ಪ್ರೊಸೀಜರ್, ಒಂದು ರೆಮಿಡಿ. ಸೊ ಪ್ರತಿಯೊಬ್ಬರು ಮನೇಲಿ ಮಾಡ್ಕೊಳ್ಳಿ. ಈ ಸೀಸನಲ್ಲಿ ತುಂಬ ಉಪಯೋಗ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಜೈ ಆಯುರ್ವೇದ.